ನಮಸ್ತೆ ಸ್ನೇಹಿತರೆ, ವೆಲ್ಕಮ್ ಟು ಸತೀಶ್ ಆಲ್ ಇನ್ ಒನ್ ಕನ್ನಡ ಯೂಟ್ಯೂಬ್ ಚಾನಲ್. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಕ್ರೀನಲ್ಲೇ ನೋಡ್ತಿದ್ದೀರಿ, ಕನ್ನಡ ದಿವಿಗೆ ಪ್ರಕಟಣೆ ಇದು. SSLC ವಿದ್ಯಾರ್ಥಿಗಳಿಗಾಗಿ ರಸಪ್ರಶ್ನೆ ಮಾದರಿಯಲ್ಲಿ ರಾಜ್ಯ ಮಟ್ಟದ ಆನ್ಲೈನ್ ಪೂರ್ವ ಸಿದ್ಧತಾ ಪರೀಕ್ಷೆ ಅನ್ನುವಂಥದ್ದು ನಡೀತಾ ಇದೆ. ಈಗಾಗಲೇ ಒಂದನ್ನು ಅವರು ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. 4ನೇ ತಾರೀಕು 5ನೇ ತಿಂಗಳು 2024 ಅಂದು ಅದು ಆಲ್ರೆಡಿ ನಡೆದಿದೆ. ಅದರ ಬಗ್ಗೆ ಕೂಡ ನಾನು ವಿಡಿಯೋ ಅನ್ನುವಂಥದ್ದನ್ನ ಮಾಡಿದ್ದೆ. ನೀವು ಅದನ್ನು ನೋಡಲಿಲ್ಲ ಅಂದರೆ ಐ ಕಾರ್ಡಲ್ಲೂ ಸಿಗುತ್ತೆ, ಹಾಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಅದನ್ನು ನೋಡ್ಕೊಳ್ಬಹುದು. ಅದರ ಜೊತೆಗೆ ಈಗ ಮಾದರಿ ಪ್ರಶ್ನೆ ಪತ್ರಿಕೆ ಅನ್ನುವಂಥದ್ದು ಅಂದರೆ ರಾಜ್ಯ ಮಟ್ಟದ ಆನ್ಲೈನ್ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡನ್ನು ಪ್ರಥಮ ಭಾಷಾ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ 16/5/2021 ಭಾನುವಾರ ಬೆಳಗ್ಗೆ 8:30 ರಾತ್ರಿ 6:30 ಭಾಗವಹಿಸಿ ಅಂತ ಹೇಳಿ ಒಂದು ಪ್ರಕಟಣೆಯನ್ನು ಮಾಡಿದ್ದಾರೆ ಅವರ ಒಂದು ಕನ್ನಡ ದಿವಿಗೆ .blogspot.com ಅಲ್ಲಿ. ಇದರಲ್ಲಿ ಭಾಗವಹಿಸಿ ಹೆಚ್ಚಿನ ಅಂಕಗಳನ್ನು ಗಳಿಸಿ ನೀವು ಆಕರ್ಷಕವಾದಂಥ ಪ್ರಮಾಣ ಪತ್ರವನ್ನು ಸಹ ಪಡಿಬಹುದು ಅನ್ನುವಂಥದ್ದನ್ನ ಇಲ್ಲಿ ಹೇಳಿದ್ದಾರೆ. ಅದರ ಜೊತೆಗೆ ಇದನ್ನು ರಚನೆ ಮಾಡಿರ್ತಕ್ಕಂಥದ್ದು SMHESH ಅಂತ ಹೇಳಿ ಕನ್ನಡ ದಿವಿಗೆ blogspot.com ರವರ ರಚನೆಕಾರರವರು, ಅವರಿಗೆ ಒಂದು ಸ್ಪೆಷಲ್ ಥ್ಯಾಂಕ್ಸ್ ಅಂತ ಹೇಳ್ತಾ, ಯಾಕೆಂತಂದರೆ ನೀವೆಲ್ಲರೂ ಸಹ ಆಲ್ರೆಡಿ ಮನೆಯಲ್ಲಿದ್ದೀರಿ, ಲಾಕ್ಡೌನ್ ಪೀರಿಯಡ್ ಇದೆ. ಸೊ ಆದ್ದರಿಂದ ನೀವು ಪ್ರತಿನಿತ್ಯ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರಬೇಕು. ಅಂತಹ ಸಂದರ್ಭದಲ್ಲಿ ಈ ಥರದ ಒಂದು ಆನ್ಲೈನ್ ಪರೀಕ್ಷೆ ಅನ್ನುವಂಥದ್ದನ್ನ ಮಾಡ್ತಾ ಇರೋದಕ್ಕೆ ಅವರಿಗೆ ಒಂದು ಧನ್ಯವಾದಗಳನ್ನು ತಿಳಿಸ್ತಾ, ಇದರಲ್ಲಿ ನೀವು ಸಹ ಭಾಗವಹಿಸಬೇಕು ಅಂತಂದರೆ ಏನು ಮಾಡಬೇಕು ಅನ್ನುವಂಥದ್ದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಈಗ ರಾಜ್ಯ ಮಟ್ಟದ SSLC ಆನ್ಲೈನ್ ಪೂರ್ವ ಸಿದ್ಧತಾ ಪರೀಕ್ಷೆ ಎರಡು ವಿದ್ಯಾರ್ಥಿಗಳು ಭಾಗವಹಿಸಬೇಕು ಅಂತಂದರೆ ಪರೀಕ್ಷಾ ಆರಂಭವಾಗುವುದಕ್ಕೆ ಮೊದಲು ನೀವು ಒಂದು ಹಾಳೆಯಲ್ಲಿ ನಿಮ್ಮ ಇಮೇಲ್ ಐಡಿಯನ್ನು ಒಂದು ಸ್ಮಾಲ್ ಲೆಟರಲ್ಲಿ ಬರೆದಿಟ್ಕೊಳ್ಳಿ. ನಿಮ್ಮದೊಂದು ಇಮೇಲ್ ಐಡಿ ಇರಬೇಕು, ಅಥವಾ ಇಮೇಲ್ ಐಡಿ ಇಲ್ಲದೇ ಇದ್ದರೂ ಕೂಡ ಭಾಗವಹಿಸ್ಬೋದು. ಬಟ್ ಇಮೇಲ್ ಐಡಿ ಇದ್ದರೆ ಮಾತ್ರ ನಿಮಗೆ ಪ್ರಮಾಣ ಪತ್ರ ಅನ್ನುವಂಥದ್ದು ಪಡಿಬೇಕಾಗುತ್ತೆ, ಅಂದರೆ ನಿಮಗೆ ಸಿಗುತ್ತೆ, ಇಲ್ಲಾಂದರೆ ಪ್ರಮಾಣ ಪತ್ರ ಅನ್ನುವಂಥದ್ದು ನಿಮಗೆ ಸಿಗಲ್ಲ. ಸೊ ಪ್ರಮಾಣ ಪತ್ರ ಪಡೆಯಬೇಕಾದರೆ ಮಾತ್ರ ಇಮೇಲ್ ಐಡಿ ಕಡ್ಡಾಯವಾಗಿದೆ. ಇಮೇಲ್ ಐಡಿಯನ್ನು ತಪ್ಪಿಲ್ಲದೆ ನಮೂದಿಸಬೇಕು. ನೀವು ಸಹಾಯಕ್ಕಾಗಿ ಪಕ್ಕದಲ್ಲಿ ಒಂದು ನೋಟ್ ಪುಸ್ತಕ ಮತ್ತು ಪೆನ್ನನ್ನು ಇಟ್ಕೊಂಡಿರಿ, ಹಾಗೆ ಮೊಬೈಲ್ ಅಥವಾ ಕಂಪ್ಯೂಟರ್ ಮುಖಾಂತರ ನೀವು ಭಾಗವಹಿಸ್ಬೋದು. ಉತ್ತರಿಸಲು ಆರಂಭಿಸಿದ ನಂತರ ಒಂದು 30 ಮಿನಿಟ್ಸ್ಗೊಮ್ಮೆ ನೀವು ಕಣ್ಣಿಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ, ರೆಸ್ಟ್ ತಗೊಳ್ಳಿ. ಪ್ರಶ್ನೆ ಪತ್ರಿಕೆ ಅಥವಾ ರಸಪ್ರಶ್ನೆ ಲಿಂಕನ್ನು ನಿಮ್ಮ ಶಿಕ್ಷಕರಿಗೆ ಕಳುಹಿಸಿಕೊಡಲಾಗುವುದು, ಅಂದರೆ ನಿಮ್ಮ ಟೀಚರ್ಸ್ಗೆ ಕಳಿಸ್ಕೊಡ್ತಾರೆ, ಅವರು ನಿಮಗೆ ಕಳುಹಿಸುವರು. ಅಥವಾ ನಿಮಗೆ ಒಂದು ವೇಳೆ ಟೀಚರ್ಸ್ ಯಾರಾದರೂ ಗ್ರೂಪ್ಸಲ್ಲಿ ಸೆಂಡ್ ಮಾಡಲಿಲ್ಲ ಅಂತಂದರೆ ಕನ್ನಡ ದಿವಿಯ ಮುಖಪುಟದಲ್ಲಿ ಸಹ ನೀವು ಇದನ್ನು ಪಡ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಅದು ದಿನಾಂಕ ಯಾವತ್ತು ಅಂತಂದರೆ ಈ ಲಿಂಕ್ ಬರ್ತಕ್ಕಂಥದ್ದು ಯಾವತ್ತು ಅಂತಂದರೆ 16/5/2021 ಭಾನುವಾರ ಬೆಳಗ್ಗೆ 8:30 ಸಂಜೆ 6:30 ನೀವು ಇದರಲ್ಲಿ ಭಾಗವಹಿಸ್ಬೋದು. ಹಾಗಾಗಿ ಇದರ ಲಿಂಕ್ ಅನ್ನುವಂಥದ್ದು 16/5/2021 ಭಾನುವಾರ ಬೆಳಗ್ಗೆ ಓಪನ್ ಆಗುತ್ತೆ. ಸೊ ಅದನ್ನು ಹೇಗೆ ಜಾಯಿನ್ ಆಗಬೇಕು ಮತ್ತು ಯಾವ ರೀತಿ ಅದರಲ್ಲಿ ಭಾಗವಹಿಸಬೇಕು ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಇನ್ನೊಂದು 2-3 ಡೇಸ್ ಬಿಟ್ಟು ನಾನು ನಿಮಗೊಂದು ವಿಡಿಯೋ ಅನ್ನುವಂಥದ್ದನ್ನ ಮಾಡ್ತೀನಿ. ಸೊ ಹಾಗಾಗಿ ನೀವೇನಾದರೂ ಅದ್ರ ಬಗ್ಗೆ ತಿಳ್ಕೋಬೇಕು, ನಾವು ಸಹ ಅದರಲ್ಲಿ ಭಾಗವಹಿಸಬೇಕು ಅಂತಿದ್ರೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸತೀಶ್ ಆಲ್ ಇನ್ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಅಂತ ಹೇಳ್ತಾ, ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಮತ್ತು ಇನ್ಸ್ಟಾಗ್ರಾಮ್ ಐಡಿ ಹಾಗೂ ಫೇಸ್ಬುಕ್ ಪೇಜ್ಗಳ ಎಲ್ಲ ಲಿಂಕ್ಸನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಹಾಗಾಗಿ ನೀವು ಅದನ್ನು ಫಾಲೋ ಮಾಡ್ಬೋದು ಅಂತ ಹೇಳ್ತಾ ನಾನು ಒಂದು ಉತ್ತಮವಾದಂಥ ವಿಡಿಯೋದೊಂದಿಗೆ ಹಾಜರಾಗ್ತೀನಿ. ಧನ್ಯವಾದಗಳು, ಶುಭ ದಿನ, ಟೇಕ್ ಕೇರ್ ಆ್ಯಂಡ್ ಹ್ಯಾವ್ ಎ ನೈಸ್ ಡೇ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಹಾಂ, ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಯಾಕೆ ಅಂತಂದರೆ ಈ ಸಂದರ್ಭದಲ್ಲಿ ನೀವು ಆನ್ಲೈನ್ ಮುಖಾಂತರ ಪೂರ್ವ ಸಿದ್ಧತಾ ಪರೀಕ್ಷೆ ಮಾಡ್ಕೊಳ್ತಕ್ಕಂಥದ್ದು ಬಹಳಾ ಹೆಲ್ಪ್ಫುಲ್ ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ನೀವೇನಾದರೂ ಬೇರೆಯವ್ರು ನೋಡ್ತಾ ಇದ್ದರೆ ಈ ವಿಡಿಯೋವನ್ನು ದಯವಿಟ್ಟು 10th standard ಮಕ್ಕಳಿಗೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಇದರಿಂದ ನೀವು ಅವರಿಗೆ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.